ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಈ 2 ರೂಪಾಯಿ ಬಗ್ತಾರ ಇಸ್ವ ಗುರು ಅಂತ ಹೇಳ್ಬೋದು. JDS ಜೊತೆ ಯಾರು ಹೋಗ್ತಾರೋ ಅವರೆಲ್ಲ ಕೊಚ್ಕೊಂಡು ಹೋದ್ರು ಅಂತಂದ್ ಅರ್ಥ. ಕಾಂಗ್ರೆಸ್ ನವ್ರು ಯಾವತ್ತೂ ಕೂಡ ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿಲ್ಲ, ಸುಳ್ಳಿನ ಪಾರ್ಟಿ ಅಂತಂದ್ ಹೇಳ್ಬೋದು ಬಿಜೆಪಿನ. ಕೀರ್ತಿರಾಜ್ ಮೌರ್ಯ ಅವರಿಗೆ ಕೊಡ್ಬೇಕು ಅಂತ ಆಗ್ರಹಿಸ್ತೀನಿ. 28 ಓಸತ್ತೆ ಯಾಕೆ 25 ಇನ್ನಾದ್ರು ಅಂದ್ರೆ ಪರ್ಸೆಂಟ್ ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮೇಡಮ್. ಕಾಂಗ್ರೆಸ್ ಮತ್ತೆ JDS ಮಾಡ್ಕೊಂಡ ಅಲೈನ್ಸ್ ಇಂದ ತುಮಕೂರಷ್ಟೆಲ್ಲ ಇಡೀ ದೇಶದಲ್ಲೇ ಕಾಂಗ್ರೆಸ್ ಬಂದ್ರೆ ಬಹಳ ಚೆನ್ನಾಗಿರುತ್ತೆ. ಕೀರ್ತಿರಾಜ್ ಮೌರ್ಯ ಅವರಿಗೆ ಕೊಡೋದು ಸೂಕ್ತ ಅಂತ ಅನ್ಸುತ್ತೆ. ಸರ್, ತಮ್ಮ ಹೆಸರು? ವಿನಯ್ ಪ್ರಸಾದ್ ಕೋಟೆಮನೆ ಅಂತ ಮೇಡಮ್. ಈಗ MP ಎಲೆಕ್ಷನ್ಸ್ ಬರ್ತಾ ಇದೆ, ತುಮಕೂರಿಂದ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಬೆಸ್ಟ್ ಅನ್ಸುತ್ತೆ ಸರ್? ತುಮಕೂರು ಅಷ್ಟೆಲ್ಲ ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್, ಇಡೀ ದೇಶದಲ್ಲೇ ಕಾಂಗ್ರೆಸ್ ಬಂದ್ರೆ ಬಹಳ ಚೆನ್ನಾಗಿರುತ್ತೆ ಮೇಡಮ್. ಯಾಕೆ ಸರ್ ಕಾಂಗ್ರೆಸ್ ಬರಬೇಕು? ಈ 10 ವರ್ಷ ನೋಡಿದ್ವಿ ಅವನು ಆಡಳಿತನ, ಈ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಜಾತಿ ಜಾತಿ ನಡುವೆ ಮತ್ತೆ ಧರ್ಮ ಧರ್ಮಗಳ ನಡುವೆ ಏನು ದ್ವೇಷ ಭಾವನೆ ಬಿತ್ತಿ ಇವತ್ತು ರೈತರು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅವ್ರನ್ನ ಹೇಳರಿಲ್ಲ ಕೇಳರಿಲ್ಲ. ಚಂಡೀಗಢದಲ್ಲಿ ಮೇಯರ್ ಎಲೆಕ್ಷನ್ ಆಯ್ತು, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾವ್ರು ಇವರು. ಇದನ್ನೆಲ್ಲ ನೋಡಿದ ಮೇಲೂ ಮತ್ತೆ ನಾವು ಅವ್ರನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತ ಮೇಡಮ್ ನಾವು ಅಲ್ವಾ? ಹಂಗಾಗಿ ತಿರ್ಗಿ ಆಮೇಲೆ 50 ವರ್ಷ ಆಡಳಿತ ಮಾಡಿದೆ ಕಾಂಗ್ರೆಸ್ಸು. ಈ ದೇಶನ ಬ್ರಿಟಿಷರು ಪಳ್ಳೆ ಹೊಡೆದೋಗಿದ್ರು, ಒಂದು ಸಣ್ಣ ಪುಟ್ಟ ರೋಡ್ ಸಮೇತ ಇರಲ್ಲ, ವ್ಯವಸ್ಥಿತವಾಗಿ ರೂಪಾಯಿ ರೂಪಾಯಿ ಕೂಡಿಕೊಂಡು ಸಮೇತ ದೇಶನ ಸುಭದ್ರವಾಗಿ ಕಟ್ಟಿದ್ದಾರೆ ಕಾಂಗ್ರೆಸ್ನವರು. ಹಂಗಾಗಿ ಮತ್ತೊಮ್ಮೆ ಕಾಂಗ್ರೆಸ್ ಬರಬೇಕು ಅಂತಂದು ನಾನಲ್ಲ ಇಡೀ ದೇಶದ ಜನ ಕೂಡ ಹಂಬಲಿಸ್ತಾ ಇದ್ದಾರೆ ಮೇಡಮ್. ಓಕೆ, ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಈ 2 ರೂಪಾಯಿ ಬಗ್ತಾರ ಇಸ್ವ ಗುರು ಅಂತ ಹೇಳ್ಬೋದು ಮೇಡಮ್. ಓಕೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ? ಪ್ರಬುದ್ಧ ರಾಜಕಾರಣಿ, ಸೊ ಜನಸಾಮಾನ್ಯರ ನಡುವೆ ಬೆರೆತು ಅವರ ಕಷ್ಟ ಸುಖವನ್ನು ಆಲಿಸ್ತಾರ ಅಂತಹ ಮೇಧಾವಿ. ಏನೇ ಕಮೆಂಟ್ ಬಂದ್ರು ಸಮೇತ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾನು ಕೂಡ ಸ್ವೀಕಾರ ಮಾಡೋ ಮನೋಭಾವ ಇರೋಂಥವ್ರು. ಸೊ ಹಂಗಾಗಿ ಅವರು ಮಾಸ್ ಲೀಡರ್, ಗುಡ್ ಲೀಡರ್ ಅಂತಂದು ಹೇಳ್ಬೋದು. ಓಕೆ, ಈಗ ತುಮಕೂರು ಅಂತ ಬಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನಿಂದ ಯಾರಿಗೆ ಟಿಕೆಟ್ ಸಿಗ್ಬೇಕು ಸರ್? ಮೇಡಮ್, ನಾವು ದೇಶದ ಹಿತಾಸಕ್ತಿ ಗಮನದಲ್ಲಿ ಇಟ್ಕೊಂಡು ನೋಡಿದಾಗ ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕಾಗುತ್ತೆ. ಸೊ ಇವತ್ತು ನಿಕೇತರಾಜ್ ಮೌರ್ಯ ಅವರಿಗೆ ಟಿಕೆಟ್ ಕೊಟ್ರೆ ಅವ್ರನ್ನ ಇಟ್ಕೊಂಡು ಇನ್ನೂ 1-3 ವರ್ಷ ರಾಜಕೀಯ ಮಾಡ್ಬೋದು. ಅಂದ್ರೆ ಈ ಈ ಕ್ಷೇತ್ರದ, ಈ ರಾಜ್ಯದ ಒಂದು ಚಿತ್ರಣ ಗೊತ್ತು ಅವರಿಗೆ, ಇಲ್ಲಿನ ಲೋಕಲ್ ಸಮಸ್ಯೆಗಳು ಗೊತ್ತು, ಏನು ಕೊಬ್ಬರಿಗೆ ಬೆಂಬಲ ಬೆಲೆ ಮತ್ತೆ ಹೇಮಾವತಿ ಇಶ್ಯೂ ಇರ್ಬೋದು, ತಿರ್ಗಿ ಆಮೇಲೆ ಎಜುಕೇಶನ್ ಸಂಬಂಧಪಟ್ಟಂಗಿರ್ಬೋದು, ಸ್ವಲ್ಪ ವಿಚಾರಗಳನ್ನ ತಿಳ್ಕೊಂಡಿರೋಂಥ ವ್ಯಕ್ತಿ. ನಾವು ಯಾರನ್ನ ಒಬ್ಬರನ್ನ ಎಲೆಕ್ಟ್ ಮಾಡಬೇಕು ಅಂದಾಗ ನಮ್ಮ ಬಗ್ಗೆ ಏನಾದರೂ ಧ್ವನಿ ಎತ್ತಂತ ಒಂದು ವ್ಯಕ್ತಿನ ನಾವು ಆಯ್ಕೆ ಮಾಡಬೇಕು. ಸೊ ಹಾಗಾಗಿ ನಿಕೇತರಾಜ್ ಮೌರ್ಯ ಅವ್ರನ್ನ ಎಲೆಕ್ಟ್ ಮಾಡೋದು ಯಾವುದೇ ತಪ್ಪು ಅಂತ ಅನ್ಸಲ್ಲ ಮೇಡಮ್. ಟಿಕೆಟ್ ಸಿಗತ್ತೆ ಅನ್ನೋ ವಿಶ್ವಾಸ ಇದೆಯಾ? ಯಾಕಂದ್ರೆ ಈ ಹಿಂದೆ ಕಾಂಗ್ರೆಸ್ ನಲ್ಲೇ ಇದ್ದಂತ ಮಾಜಿ ಸಂಸದರು ಮುದ್ದೆ ಹನುಮೇಗೌಡ ಅವರು ಈಗ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಸೊ ಅವ್ರಿಗೂ ಕೂಡ ಟಿಕೆಟ್ ಸಿಗತ್ತೆ ಅನ್ನೋ ಲೆಕ್ಕಾಚಾರದ ಮಾತುಗಳೆಲ್ಲ ಕೇಳ್ಬರ್ತಾ ಇದೆ. ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸೊ ಹಾಗಾಗಿ ಈಗ ಏನು ನಿಕೇತರಾಜ್ ಮೌರ್ಯ ಅವ್ರಿಗೆ ಟಿಕೆಟ್ ಸಿಗತ್ತೆ ಅಂತ ಅನ್ಸುತ್ತಾ ಹೇಗೆ ಮೇಡಮ್? ಈಗ ಸದ್ಯಕ್ಕೆ ಅದ್ರ ಬಗ್ಗೆ DK ಶಿವಕುಮಾರೇ ಹೇಳಿದ್ದಾರೆ ನಿನ್ನೆ, ಅವರು ಮುದ್ದನ್ಮೇಗೌಡರನ್ನ ಪಕ್ಷಕ್ಕೆ ಸೇರ್ಪಡ್ಕೊಂಡು ಯಾವುದೇ ಷರತ್ ಇಲ್ದಲೆ ನಾವು ಮುದ್ದನ್ಮೇಗೌಡರು ಅವ್ರನ್ನ ಪಾರ್ಟಿ ಕರ್ಕೊಳ್ತಾ ಇದ್ದೀವಿ ಅಂತಂದು. ಬಟ್ ಇದಾದ್ಮೇಲೆ ಇಲ್ಲಿ ಸ್ಥಳೀಯವಾಗಿ ಏನೋ ಒಂದು ಅಲೆ ಇದೆ, ಆಮೇಲೆ ಜನ ಅಭಿಪ್ರಾಯನ ಕೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೋಡಿದಾಗ ಹೈಕಮಾಂಡ್ ಒಂದು ಏನೋ ಡಿಸಿಷನ್ ತಗೊಳ್ತಾ ಅದಕ್ಕೆ ಬದ್ಧ. ಸೊ ಆದ್ರೂ ಈಗ ನಮ್ಮಂತ ಯುವಕರೆಲ್ಲ ಕೇಳಿದ್ರೆ ನಿಕೇತರಾಜ್ ಮೌರ್ಯ ಅವ್ರಿಗೆ ಕೊಡೋದು ಸೂಕ್ತ ಅಂತ ಅನ್ಸುತ್ತೆ. ಮುದ್ದ ಹನುಮೇಗೌಡ ಅವರ ಜೊತೆ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ನಿಂತಿದ್ದಾರೆ, KN ರಾಜಣ್ಣ ಅವ್ರು ನಿಂತಿದ್ದಾರೆ. ಸೊ ಘಟಾನುಘಟಿ ನಾಯಕರು ಸಚಿವರುಗಳೆಲ್ಲ ನಿಂತಿರುವಂತಹ ಸಂದರ್ಭದಲ್ಲಿ ಯುವ ಮುಖಂಡನಿಗೆ ಕಾಂಗ್ರೆಸ್ ಹೈಕಮಾಂಡ್ ಮನ್ನಣೆ ಹಾಕತ್ತೆ ಅಂತ ಅನ್ಸುತ್ತಾ ಮೇಡಮ್? ಯಾವ ನಾಯಕನಿಗಿಂತ ಜನಾಭಿಪ್ರಾಯನೇ ಮೇಲು. ಈಗ ಅವರು ದೊಡ್ಡ ದೊಡ್ಡ ಲೀಡರ್ಗಳು ಸಮೇತ ಬೇರೆ ಹೆಸರು ಶಿಫಾರಸು ಮಾಡಿದ್ರು ಸಮೇತ ಜನಸಾಮಾನ್ಯರೆಲ್ಲ ಓಟ್ ಹಾಕೋದು. ಒಂದು ವೇಳೆ ಜನರ ಒಂದು ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಬೇರೆ ಟಿಕೆಟ್ ಕೊಟ್ರೆ ಅದರ ವ್ಯತಿರಿಕ್ತ ಪರಿಣಾಮ ಅವ್ರು ಎದುರಿಸಬೇಕಾಗುತ್ತೆ ಮೇಡಮ್. ಓಕೆ, ನಾವೀಗ ಆಲ್ರೆಡಿ ಕೇಳ್ಪಟ್ವಿ ಏನು ಮುದ್ದ ಹನುಮೇಗೌಡ ಅವರು ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ, ಕಾಂಗ್ರೆಸ್ನವರ ಏನು ತುಮಕೂರು ಕಾಂಗ್ರೆಸ್ನವರಲ್ಲೇ ಸಾಕಷ್ಟು ಅಸಮಾಧಾನ ಇದೆ ಅಂತ. ಸೊ ಅದೆಲ್ಲವೂ ಇವರಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದಾ ನಿಕೇತರಾಜ್ ಮೌರ್ಯ ಅವ್ರಿಗೆ? ಮೇ ಬಿ ಆಗ್ಬೋದು ಮೇಡಮ್, ಹೇಳೋಕ್ಕಾಗಲ್ಲ, ಆದರೂ ಆಗ್ಬೋದು. ಇಲ್ಲಾಂದ್ರೆ ಹೈಕಮಾಂಡು ಮಧ್ಯಸ್ಥಿಕೆ ವಹಿಸಿ ಏನ್ ಬೇಕಾದ್ರೂ ಮಾಡ್ಬೋದು, ಅದ್ರ ಬಗ್ಗೆ ಹೈಕಮಾಂಡ್ ಲೆಕ್ಕಾಚಾರದಲ್ಲೇ ಮಾತಾಡ್ತಾರೆ ಮೇಡಮ್. ಓಕೆ, ಈಗ ಇನ್ ಕೇಸ್ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ತುಮಕೂರು ಕಾಂಗ್ರೆಸ್ನವರು ಎಲ್ಲರೂ ಒಟ್ಟಾಗಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಹೋಗ್ತಾರ? 100% ಮೇಡಮ್, ಇದಕ್ಕೆ 2023ನೇ ವಿಧಾನಸಭಾ ಚುನಾವಣೆನ ಸಾಕ್ಷಿ. 135 ಏನು ಸ್ಥಾನಗಳಿಗಿದ್ದಾರೋ, ಇದು ನೋಡ್ರೆ ಗೊತ್ತಾಗುತ್ತೆ. ಸಣ್ಣ ಪುಟ್ಟ ಅಭಿಪ್ರಾಯ ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ, ಅದನ್ನ ಈ ಮುನ್ನಡೆಸ್ಕೊಂಡು ಇದು ಮಾಡ್ಕೊಂಡು ಹೋಯ್ತಾರೆ ಅಂತಂದು ಬಹಳ. ಓಕೆ, ಈಗ BJP ಅವ್ರನ್ನ ಯಾರನ್ನೇ ಕೇಳಿದ್ರು ಕೂಡ ದೇಶದಲ್ಲಿ ಮೋದಿ ಅಲೆ ಇದೆ, ರಾಜ್ಯದಲ್ಲೂ ಕೂಡ ಇದೆ, ಸುಲಭವಾಗಿ ನಾವು ಜಯಗಳಿಸ್ತೀವಿ ಅಂತಿದ್ದಾರೆ. ನಿಜಕ್ಕೂ ಮೋದಿ ಅಲೆ ಇದೆಯಾ? ಅದೇ ಮೇಡಮ್, ಇದು ಮಾಧ್ಯಮಗಳು ಸೃಷ್ಟಿ ಮಾಡಿರುವಂತ ಒಂದು ಅಲೆ ಅಷ್ಟೇ.
ನಿಜವಾಗ್ಲೂ ಹಂಗೆ ನೋಡಿದರೆ ಆ ಥರ ಏನು ಅಲೆ ಇಲ್ಲ. ಈಗ ನಾನು ಕೂಡ ಈ ದೇಶದ ಪ್ರಜೆಯಾಗಿ ನಾನು ಹೇಳ್ತೀವಲ್ಲ, ಈಗ ಎಷ್ಟೋ ಜನ ನೀವು ಇಂಟರ್ವ್ಯೂ ಮಾಡಿದ್ದೆ ಎಲ್ಲರೂ ಕೇಳಿದರು, ಎಲ್ಲರೂ ಕೂಡ ವಿದ್ಯಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಯಾರೋ ಒಂದು ಮೀಡಿಯಾನ ಒಂದಿಷ್ಟು ಮೀಡಿಯಾಗಳಿದ್ದಾವೆ ಅವ್ರು ತೋರಿಸ್ತಾರೆ ಅಷ್ಟೇ, ಮೋದಿ ಅಲ್ಲಿ ಆಗಿ ಹೀಗೆ. ಈಗ ಅದೇ ಮಣಿಪುರ ಇಶ್ಯೂ ಆಯಿತು, ಯಾವ ಒಂದು ಪೇಪರಲ್ಲೂ ಬರಲಿಲ್ಲ ಜಾಸ್ತಿ, ಮೀಡಿಯಾದಲ್ಲಿ ಅದ್ರ ಬಗ್ಗೆ ಚಕಾರನೆ ಎತ್ತಿಲ್ಲ. ಈಗ ನನ್ನ ತೆರಿಗೆ ನನ್ನ ಹಕ್ಕು ಅಂತಂದು ಕೂಡ ಹೋರಾಟ ಮಾಡಿ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲ ಅಂದ್ರೆ ಇದು ಮೀಡಿಯಾ ಒಂದು ಬಿಂಬಿಸ್ತಾ ಇದೆ ಅಷ್ಟೇ ಮೇಡಮ್. ಯಾವ ಕೇಂದ್ರ ಬಿಜೆಪಿ ಸರ್ಕಾರ ಕರ್ನಾಟಕ ರಾಜ್ಯದ ಬಗ್ಗೆ ತಾರತಮ್ಯ ಮಾಡ್ತಾ ಇದೆಯಾ? 100% ಮಾಡ್ತಾ ಇದೆ ಮೇಡಮ್, ಕಣ್ಣಿ ಕಣಂಗೆ ಮಾಡ್ತಾ ಇದೆಯಲ್ಲ. ಈಗ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇರೋಂಥ ರಾಜ್ಯ ನಮ್ಮ ರಾಜ್ಯ. ಈಗ ಅನುದಾನ ಮತ್ತು ಜಿ ಎಸ್ ಟಿ ಪರಿಹಾರದೆಲ್ಲ ಕೊಡ್ಬೇಕು ತಾನೆ. ಈಗ ಏನೋ ರೈತರ ಒಂದು ಸಾಲ ಮನ್ನಾ ಮಾಡಬೇಕಿತ್ತು, ಮಾಡಲಿಲ್ಲ. ಬರದ ಛಾಯೆ ಇದೆ ರಾಜ್ಯದಲ್ಲಿ. ಅವರು 18,000 ಏನೋ ಎನ್ ಡಿ ಆರ್ ಎಫ್ ಫಂಡ್ ಸಮೇತ ಕೇಳಿದರು, ಅದನ್ನೂ ಸಮೇತ ಕೊಡಲಿಲ್ಲ. ಈ 28 ಏನು BJP 25 ಜನ BJP MPಗಳಿದ್ದಾರೆ ಮತ್ತು ಟೋಟಲ್ 20 ಜನ ಈ ರಾಜ್ಯದ ಪರವಾಗಿ ಒಂದೇ ಒಂದು ಧ್ವನಿ ಸಮೇತ ಎತ್ತಲಿಲ್ಲ, ಇನ್ನು ಸಮರ್ಥನೆ ಮಾಡ್ಕೊಂತಿದ್ದಾರೆ. ಇದು ನಾಚಿಕೆ ಗೇಡಿನ ಸಂಗತಿ ಮೇಡಮ್. ನೀವು ಹೇಳ್ತಾ ಇದ್ದೀರಾ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತ. ಸದ್ಯ ಸ್ಟೇಟ್ ಅಲ್ಲಿ ಕಾಂಗ್ರೆಸ್ ಸರ್ಕಾರನೇ ಆಡಳಿತದಲ್ಲಿದೆ, ಹೇಗಿದೆ ಆಡಳಿತ ವೈಖರಿ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ನಿಮಗೆ ಹೇಗೆ? ಮೇಡಮ್ 100% ಮೇಡಮ್, ಯಾಕಂದ್ರೆ ನುಡಿದಂತೆ ನಡೆದಿದ್ದಾರೆ. ಈ ಕೇಂದ್ರ ಸರ್ಕಾರ ಅಸಹಕಾರ ಕೊಟ್ಟರು ಸಮೇತ 5 ಗ್ಯಾರಂಟಿಗಳನ್ನ ಕೊಟ್ಟು ಮಾತಂತೆ ಸಿದ್ದರಾಮಯ್ಯನವರು ಚಾಲನೆ ಕೊಟ್ಟಿದ್ದಾರೆ. ಈಗ ನಮ್ಮನೇಲೆ ಬರ್ತಾ ಇದೆ, ಏನರು 5 KG ಅಕ್ಕಿ ಮತ್ತೆ 150 ರೂಪಾಯಿ ಪರ್ ಒಂದು KG ಒಬ್ಬರಿಗೆ ಈ ಥರ ಕೊಡ್ತಾ ಇದ್ದಾರೆ. ತಿರ್ಗಿ ಆಮೇಲೆ ನಮ್ಮ ತಾಯಿಯವರು ಬಸ್ಸಲ್ಲೆಲ್ಲ ಫ್ರೀಯಾಗಿ ಅಡ್ಡಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಯಾವ ರೀತಿ ಅಂದರೆ ಒಂದು ಕಾಲದಲ್ಲಿ ಹೆಣ್ಮಕ್ಳು ಬರೀ ಮನೆಗಷ್ಟೇ ಸೀಮಿತ ಆಗಿದ್ರು, ಈಗ ನಮ್ಮದು ಒಂದು ಹೋಟ್ಲಿದೆ ಮೇಡಮ್. ಮುಂಚೆ ನಮ್ಮ ಅಪ್ಪಾಜಿನೇ ಹೋಗೋರು ಹಿರಿಯವ್ರಿಗೆ ಮತ್ತು ಬೇರೆ ಟೌನ್ಗಳಿಗೆಲ್ಲ ಅಂದರೆ ಏನಂತಾರೆ. ಈಗ ಬಸ್ ಚಾರ್ಜನ್ನ ಒಂದು ಇದ್ದಿಟ್ಕೊಂಡು ಹೆಣ್ಮಕ್ಳು ಕಳಿಸ್ತಾರೆ ಮಾರ್ಕೆಟಿಗೆ ಹೋಗೋಕೆ. ಇದು ಮಹಿಳಾ ಸಬಲೀಕರಣ ಆಗುತ್ತೆ ಮೇಡಮ್. ಬಡವರಿಗೆ ಹೆಲ್ಪ್ ಆಗ್ತಿದೆಯಾ ಹಾಗಾದ್ರೆ? ಉಚಿತ ಗ್ಯಾರಂಟಿ ಇಲ್ಲ, 100% ಆಗ್ತಿದೆ ಮೇಡಮ್. ಈಗ ಯಾರು ವಿರೋಧ ಮಾಡ್ತಾರೋ ಅವರೇ ಬಸ್ ಫ್ರೀಯಾಗಿ ಅಡ್ಡಾಡ್ತಾರೆ. ಬಟ್ BJP ಒಂದು ಆರೋಪ ಮಾಡುತ್ತೆ, ಜನರೆಲ್ಲ ಸೋಮಾರಿ ಆಗ್ತಿದ್ದಾರೆ, ಉಚಿತ ಗ್ಯಾರಂಟಿಗಳನ್ನ ಕೊಟ್ಟು ಎಲ್ಲ ಫ್ರೀ ಕೊಟ್ಟು ಜನರನ್ನ ಸೋಂಬೇರಿ ಮಾಡ್ತಿದ್ದಾರೆ ಅಂತ. ಹಂಗನ್ ಅವ್ರು ಹೇಳೋ ರೀತಿ ಆಗಿದ್ದಿದ್ರೆ ಇವತ್ತು ಜನ ಯಾರು ಕೆಲಸಕ್ಕೆ ಹೋಗ್ಬಾರ್ದಾಗಿತ್ತು ಅಲ್ವಾ. ಈಗ 10 KG ಅಕ್ಕಿ ಕೊಡ್ತಾರೆ ಅಂದಾಗ ಅಲ್ಲಿ ಊಟ ಮಾಡ್ಕೊಂಡು ಬಸ್ಸಲ್ಲಿ ಸುಮ್ಮನೆ ಅಲ್ಲಿಗೆ ಹೋಗ್ಕೊಂಡು ಅಡ್ಡಾಡ್ಕೊಂಡು ಮನೆ ಹೆಂಗೂ ಗ್ಯಾಸ್ ಅವೆಲ್ಲ ಫ್ರೀ ಇತ್ತು ಅಲ್ಲ, ಏನು ವಿದ್ಯುತ್ ಚಾರ್ಜ್ ಎಲ್ಲ ಫ್ರೀ ಇತ್ತು, ಆರಾಮಾಗಿರ್ಬೋದಾಯ್ತಲ್ಲ. ಆದ್ರೂ ಸಮೇತ ಇವತ್ತು ಕೂಡ ಜನ ಮೊದ್ಲು ಹೆಂಗೆ ಹೋಗ್ತಿದ್ರು ಇವತ್ತು ಅದೇ ಥರ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ಈ ಸರ್ಕಾರ ಏನು ಯೋಜನೆ ಐತೆ ಅದು ಬಡವರಿಗೆ ಸ್ವಲ್ಪ ಯೂಸ್ ಆಗ್ತಿದೆ ಅಷ್ಟೇ, ಯಾರೇನು ಸೋಂಬೇರಿ ಆಗಿಲ್ಲ. ಸೋಂಬೇರಿ ಯಾರು ಅಂದರೆ ಈ 500 ವರ್ಷದಿಂದ 5,000 ವರ್ಷದಿಂದ ಏನು ಇದಾರೋ ಅವ್ರು ಸೋಂಬೇರಿ ಆಗಿದ್ದಾರೆ. ಯಾರು ಹೇಳ್ತಾರಲ್ಲ ಅವರೇ ಸೋಂಬೇರಿಗಳು. ಈಗ ಸ್ಟೇಟ್ ಅಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಇದೆ, ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಅದು ಕೂಡ ಹೆಲ್ಪ್ ಆಗುತ್ತಾ ಹೇಗೆ? 100% ಆಗುತ್ತೆ ಮೇಡಮ್, ಆಗ್ಲೇಬೇಕಲ್ವಾ. ಯಾಕಂದ್ರೆ ಯಾವ ಪಕ್ಷ ಇಲ್ಲಿ ಅಧಿಕಾರ ಇರುತ್ತೋ ಸ್ವಲ್ಪ ಮುತುವರ್ಜಿ ತಾಳ್ತಾರೆ. ಸೊ ಸಿದ್ದರಾಮಯ್ಯ ಹೇಳಿದ್ರೆ ಲಾಸ್ಟ್ ಟೈಮ್ ಇಲ್ಲಿ MLA ಎಲೆಕ್ಷನ್ಗೆ ಬಂದ ಸಮೇತ ಅವ್ರು ಹೇಳಿದ್ರು ನಾವು ಸುಳ್ಳು ಪಳ್ಳು ಹೇಳಲ್ಲ, 11 ಗೆಲ್ತೀವಿ ಅಂತಂದು. 7 ರಿಂದ 8 ಕ್ಷೇತ್ರ ಗೆಲ್ತೀವಿ ಅಂದ್ರು, 7 ಕ್ಷೇತ್ರ ಗೆದ್ದಿದ್ದಾರೆ. ಈಗ ಮತ್ತೆ ಅವ್ರು ಹೇಳಿದ್ರೆ ನಾವು 28 ಗೆಲ್ತೀವಿ ಅಂತಂದು ಹೇಳಲ್ಲ, ಮಿನಿಮಮ್ 20 ಚಾನ್ಸಸ್ ಇದೆ ಅಂತಂದು. ಸೊ 100% 20 ಸೀಟ್ ಗೆಲ್ತಾರೆ ಮೇಡಮ್. ಓವರ್ ಕಾನ್ಫಿಡೆನ್ಸ್ ಅನ್ನೋದು ಕಾಂಗ್ರೆಸ್ ನಲ್ಲಿ ಇಲ್ಲ ಅಂತ ಹೇಳ್ತಿದ್ದೀರಾ? ಯಾಕಂದ್ರೆ BJP ರಾಜ್ಯಾಧ್ಯಕ್ಷರಾದಂತಹ BY ವಿಜಯೇಂದ್ರ ಹೇಳ್ತಾರೆ ಮೈತ್ರಿ ಮಾಡ್ಕೊಂಡಿದೀವಿ, 28 ನಾವೇ ಗೆಲ್ತೀವಿ ಅಂತ. ಇಲ್ಲ, ಆ ತರ ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿಲ್ಲ ಮೇಡಮ್. BJP ಅಂದ್ರೆ ಸುಳ್ಳು, ಅದು ಆಕ್ಚುಲಿ ಸುಳ್ಳಿನ ಪಾರ್ಟಿ ಅಂತಂದು ಹೇಳ್ಬೋದು BJPನ. ಬಟ್ ಇಲ್ಲಿ ಇವರು 28 ಓಸತಿ ಯಾಕೆ 25 ವಿನ್ ಆದ್ರು ಅಂದ್ರೆ ಕಾಂಗ್ರೆಸ್ ಮತ್ತೆ JDS ಮಾಡ್ಕೊಂಡ ಅಲೈನ್ಸ್ ಇಂದ. ಸೊ ಈ ಸತಿ ಅದೇ ತರ BJP ಮುಳ್ಳಾಗುತ್ತೆ, JDS ಜೊತೆ ಯಾರು ಹೋಗ್ತಾರೋ ಅವರೆಲ್ಲ ಕೊಚ್ಕೊಂಡು ಹೋದ್ರು ಅಂತಂದು ಅರ್ಥ. ಹಂಗಾಗಿ ಈ ಸತಿ 20+ ಕಾಂಗ್ರೆಸ್ ಬರುತ್ತೆ ಮೇಡಮ್. ಹಾಗಾದ್ರೆ ತುಮಕೂರಲ್ಲಿ ಕಾಂಗ್ರೆಸ್ ಗೆಲುವು ಖಚಿತನಾ? 100% ಮೇಡಮ್, 1,00,000 ಓಟ್ಗಿನ ಮೆಜಾರಿಟಿಲಿ ಗೆಲ್ತಾರೆ ಮೇಡಮ್ ಕಾಂಗ್ರೆಸ್ ಅವರು. ಯಶವಂತ್ ಅಂತ ಮೇಡಮ್. ಓಕೆ, ಈಗ MP ಎಲೆಕ್ಷನ್ಸ್ ಬರ್ತಾ ಇದೆ, ಯಾವ ಪಕ್ಷ ತುಮಕೂರಲ್ಲಿ ಅಧಿಕಾರಕ್ಕೆ ಬಂದ್ರೆ ಬೆಸ್ಟ್? ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಬೆಸ್ಟ್ ಅಂತೀವಿ. ಯಾಕೆ ಸರ್ ಕಾಂಗ್ರೆಸ್ ಬರ್ಬೇಕು? ಯಾಕೆ ಕಾಂಗ್ರೆಸ್ ಬೇಕು ಅಂದ್ರೆ ಮೇಡಮ್, ನೀವು ಯಾವುದೇ ಪಕ್ಷ ತಗೊಂಬೋದು, ಜಾತಿ ರಾಜಕಾರಣ, ಅದ್ ಬಿಟ್ಲೆ ಇನ್ಕಮ್ ಹಂಗೆ ಹಿಂಗೆ ಅದ್ ಮಾತೀವಿ ಇದ್ ಮಾತೀವಿ ಹೇಳ್ತಾರೆ ಬಿಟ್ಲೆ 100% ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮೇಡಮ್. ಓಕೆ, ನೀವು ಹೇಳ್ತಾ ಇದ್ದೀರಾ ಜಾತಿ ರಾಜಕಾರಣವನ್ನ BJP ಮಾಡುತ್ತೆ ಧರ್ಮ ಅಂತ.
ಬಟ್ ಕಾಂಗ್ರೆಸ್ ಬಗ್ಗೆ ಕೂಡ ಒಂದು ಆರೋಪ ಮಾಡ್ತಾರೆ ಬಿಜೆಪಿ ಅವರು, ಓಲೈಕಿ ರಾಜಕಾರಣವನ್ನ ಮಾಡ್ತಾರೆ ಕಾಂಗ್ರೆಸ್ನವರು ಅಂತ. ಇಲ್ಲ ಮೇಡಮ್, ಅದು ಯಾಕಂದ್ರೆ ಅವರು ವಿರೋಧ ಪಕ್ಷದಲ್ಲಿ ಇಟ್ಕೊಂಡು ಅವ್ರಿಗೆ ಬೇರೆ ಟೀಕೆಗಳು ಮಾಡೋಕೆ ಟೀಕೆಗಳು ಇಲ್ಲ, ಇದನ್ನೇ ಟೀಕೆ ಮಾಡ್ಕೊಂಡು ರಾಜಕೀಯ ಲಾಭಕ್ಕಾಗಿ ಹೇಳ್ತಾ ಇರೋದು ಮೇಡಮ್. ಓಕೆ, ಯಾರಿಗೆ ಟಿಕೆಟ್ ಕೊಡಬೇಕು ಹಾಗಾದ್ರೆ ಕಾಂಗ್ರೆಸ್ನಿಂದ? ನಾವು ಕಾಂಗ್ರೆಸ್ನಿಂದ ತುಮಕೂರು ಲೋಕಸಭಾ ಟಿಕೆಟು ನಿಖಿತ್ ರಾಜ್ ಮೌರ್ಯ ಅವರಿಗೆ ಕೊಡಬೇಕು ಅಂತ ಆಗ್ರಹಿಸ್ತೀವಿ. ಯಾಕೆ ನಿಖಿತ್ ರಾಜ್ ಮೌರ್ಯ ಅವ್ರಿಗೆ ಕೊಡಬೇಕು? ಯಾಕೆ ಕೊಡ್ಬೇಕು ಅಂದ್ರೆ ಮೇಡಮ್, ಯುವಕರದ್ದು ವಾಯ್ಸ್ ಏನಿದೆ, ಯಾರು ವಿಧಾನಸೌಧಲಾಗ್ಲಿ ಎಂ ಪಿ ಎಲೆಕ್ಷನ್ ಅಲ್ಲಾಗ್ಲಿ ಯಾರು ಎತ್ತೋರಿಲ್ಲ ಮೇಡಮ್. ಎಲೆಕ್ಷನ್ ಆಗೋ ತನಕ ಬರ್ತಾರೆ, ಓಡಾಡ್ತಾರೆ, ಇದು ಮಾಡ್ತಾರೆ, ಇದು ಮಾಡ್ಬೋದು. ಅದಾದ ತಕ್ಷಣ ಎಲ್ಲ ಮನೇಲಿ ಹೋಗ್ತಾರೆ, ಎಲ್ಲ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಆಗ್ತಾರೆ. ಯುವಕರಿಗೆ, ಯುವ ಪೀಳಿಗೆಗಳಿಗೆ ಒಂದು ಅವಕಾಶ ಕೊಟ್ಟಲೆ ಮೇಡಮ್, ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸದನ್ನ ಅಳವಡಿಸ್ತಾರೆ, ಎಷ್ಟೊಂದು ಸುಧಾರಣೆಗಳು ಆಗ್ತವೆ ಮೇಡಮ್. ಈಗ ನಿರುದ್ಯೋಗ ಸಮಸ್ಯೆ ಅನ್ನೋದು ಹಿಂಗೆ ಕಾಡುತ್ತೈತೆ ಅಂತ ನಿಮಗೆ ಗೊತ್ತು ಮೇಡಮ್. ಕಾಂಗ್ರೆಸ್ನ ಎಲ್ಲಾ ಅಭ್ಯರ್ಥಿಗಳನ್ನ ಸೋಲಿಸಲೇಬೇಕು ಅಂತ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿದೆ, ನಿಜಕ್ಕೂ ಅವರಿಗೆ ಚುನಾವಣೆಯಲ್ಲಿ ಅದು ಸಹಾಯ ಆಗತ್ತಾ? ಖಂಡಿತ ಆಗಲ್ಲ ಮೇಡಮ್. ಏನಕ್ಕೆ ಆಗಲ್ಲ ಅಂದ್ರೆ, ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಎಲೆಕ್ಷನ್ಗೋಸ್ಕರ ಮೇಲೆ ಮೈತ್ರಿ ಆದ್ರೂ ಈಗ್ಲೂ ಗ್ರೌಂಡ್ ಲೆವೆಲಲ್ಲಿ ಯಾರಿಗೂ ಆಗಲ್ಲ ಮೇಡಮ್. ನಿಮ್ಗೆ ಉದಾಹರಣೆಗೆ ತುಮಕೂರು ಗ್ರಾಮಾಂತರನೇ ಕಾಣುತ್ತೆ ಮೇಡಮ್. ಗೌರಿಶಂಕರ್ ಅವರು ಮೈತ್ರಿ ಆಗಿರೋದಕ್ಕೆ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರು ಏನು ಮೈತ್ರಿ ಆಗಿದ್ದಾರೆ ಅದೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಆಗುತ್ತೆ, ಲಾಭ ಆಗುತ್ತೆ, ರಾಜಕೀಯದಲ್ಲಿ ಇನ್ನೂ ಹೆಚ್ಚು ಶಕ್ತಿ ಬರುತ್ತೆ. ಹಾಗಾದ್ರೆ ಈ ಬಾರಿ ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ? ಖಂಡಿತ ಗೆಲ್ಲುತ್ತೆ ಮೇಡಮ್. ಕಾಂಗ್ರೆಸ್ ಯುವಕರಿಗೆ ಒಂದು ಅವಕಾಶ ಮಾಡ್ಕೊಂಡ್ಕೊತ್ಲೆ, ಖಂಡಿತ ಕಾಂಗ್ರೆಸ್ ಪಕ್ಷ ತುಮಕೂರಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ. ಓಕೆ, ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಮೇಡಮ್? ನರೇಂದ್ರ ಮೋದಿ ಅವರು ಏನಂದ್ರೆ, ಕರ್ನಾಟಕನ ಕಡೆಗಣಿಸ್ತಾರೆ ಮೇಡಮ್. ಕರ್ನಾಟಕ ಇಡೀ ಇಂಡಿಯಾದಲ್ಲಿ ಎರಡನೇ ಟ್ಯಾಕ್ಸ್ ಪೇಯರ್ ಮೇಡಮ್. ಅನುದಾನ ಅನ್ನೋದು ಕೇಳಿದ್ರೆ ನಿಮ್ಗೆ ಗೊತ್ತು ಮೇಡಮ್, ಅನುದಾನನೇ ಕಮ್ಮಿ. ರಾಹುಲ್ ಗಾಂಧಿ ಅವ್ರ ಬಗ್ಗೆ? ರಾಹುಲ್ ಗಾಂಧಿ ಒಳ್ಳೆ ನಾಯಕ ಮೇಡಮ್. ಈ ಬಡ ಜೋಡೋ ಆಟದಲ್ಲಿ ಇಡೀ ಇಂಡಿಯಾದಲ್ಲಿ ಎಷ್ಟು ಓಡಾಡಿದ್ದಾರೆ, ಬಡ ಸಾಮಾನ್ಯ ಜನಗಳ ಜೊತೆಗೆ ಓದಿ ಅವ್ರ ಸಮಸ್ಯೆ ಅವ್ರ ಕಷ್ಟನೆಲ್ಲ ಆಲಿಸ್ತಾರೆ ಮೇಡಮ್. ಅಲ್ಲೆಲ್ಲ ಎರಡು ಮಾತಿಲ್ಲ, ಯುವ ನಾಯಕ ಮತ್ತೆ ಸಾಮಾನ್ಯ ಯುವ ನಾಯಕ. ಓಕೆ, ಈಗ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಬೆಸ್ಟ್ ಸರ್ ಇಲ್ಲಿ? ಎಷ್ಟೇ ನಮ್ ಲೆಕ್ಕ ಕಾಂಗ್ರೆಸ್ ಬಂದ್ರೆ ಒಳ್ಳೆ. ಯಾಕೆ ಸರ್ ಕಾಂಗ್ರೆಸ್ ಬರಬೇಕು, ಬಿಜೆಪಿ ಯಾಕೆ ಬೇಡ? ಕಾಂಗ್ರೆಸ್ ಅಂದ್ರೆ ಬಡವ್ರ ಪಕ್ಷ, ಅದು ಬಡವ್ರಿಗೆ ನೋಡತ್ತೆ. ಬಿಜೆಪಿ ಶ್ರೀಮಂತರು, ಅಂಬಾನಿ ಅಂದಾನಿ ಅಂತವ್ರಿಗೆ ಅವರು ಮುಂದೆ ತಂಬರೋದು, ಬಡವ್ರಿಗೆ ತಮ್ಮ ಮುಂದೆ ತಂಬರು. ಇಲ್ಲಿ ಕಾಂಗ್ರೆಸ್ ನಿಂದ ಯಾರಿಗೆ ಟಿಕೆಟ್ ಕೊಡ್ಬೇಕು? ಈಗ ಇಬ್ಬರ ಹೆಸರು ಕೇಳಿ ಬರ್ತಾ ಇದೆ, ನಿಖಿತ್ ರಾಜ್ ಮೌರ್ಯ ಅವ್ರದ್ದು, ಜೊತೆಗೆ ಮಾಜಿ ಸಂಸದರಾಗಿರುವಂತಹ ಮುದ್ದ ಹನುಮೇಗೌಡ ಅವರು. ಇಬ್ಬರಲ್ಲಿ ಯಾರಿಗೆ ಕೊಟ್ರೆ ಬೆಸ್ಟ್ ಸರ್? ಹನುಮೇಗೌಡರು ಒಳ್ಳೆಯವರು, ಆಮೇಲೆ ಇವರು ಮಾಜಿ ಇದಾಗಿದ್ದಾರಲ್ಲ ಗ್ರಾಮಾಂತರ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ, ಅವರು ಪರವಾಗಿಲ್ಲ ಅಂದ್ರು ಯಾರು ಕೊಟ್ರು ಕಾಂಗ್ರೆಸ್ ಗೆಲ್ಲತ್ತೆ. ಈಗ ಹಾಲಿ ಸಂಸದರು ಬಿಜೆಪಿ ಅವರು ಬಸವರಾಜ್ ಅವರು ಕೆಲಸಗಳನ್ನ ಮಾಡಿದಾರ ಹೇಗೆ ಸರ್? ಅವ್ರು ಏನು ಕೆಲಸನೇ ಮಾಡಲ್ಲ, ಏನ್ ಮಾಡ್ತಾರೆ ಕೆಲಸ ಅವರು, ಸುಮ್ನೆ ಮನೆ ಒಳ್ಳೆ ಜೋರಾಗವ್ರ ಒಟ್ಟಿನಾಗ ಅವ್ರು ಮಾಡ್ಕೊಂಡವ್ರೆ, ಯಾರೇನ್ ನೋಡಲ್ಲ ಅವರು. ತಾವು ಕೂಡ ಆಟೋ ಚಾಲಕರು, ಸಾಕಷ್ಟು ಆಟೋ ಚಾಲಕರು ಕಾಂಗ್ರೆಸ್ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ, ಯಾಕಂದ್ರೆ ಶಕ್ತಿ ಯೋಜನೆ ಜಾರಿ ಬಂದಿದೆ, ಇದರಿಂದ ತಮ್ಗೆ ನಷ್ಟ ಆಗ್ತಿದೆ ಅಂತ. ಏನ್ ಮೇಡಮ್, ಈಗ ಆಟೋನವ್ರಿಗೆ ತೊಂದರೆ ಆಗ್ತಾ ಇದೆ, ಮತ್ತೆ ಬಡವ್ರಿಗೆಲ್ಲ ಒಳ್ಳೇದಾಗೈತಲ್ಲ, ಬಡವ್ರಿಗೆ ಒಳ್ಳೇದಾದ್ರೆ ತಮ್ಗೆ ನಿಮಗೆ ತೊಂದರೆ ಆದ್ರೂ ಪರವಾಗಿಲ್ಲ, ಬಡವ್ರಿಗೆ ಒಳ್ಳೇದಾಗ್ತಿದೆ ಅನ್ನೋದಿದೆ. ಒಳ್ಳೇದಾಗ್ಬೇಕು ಬಡವ್ರಿಗೆ, ಒಳ್ಳೇದಾಗ್ಬೇಕು. ಈಗ ಊಟ ತಿಂಡಿ ಇರಲ್ಲ, ಅವರು ಮನೆ ಕಡೆ ಸ್ವಲ್ಪ ತೊಂದರೆ ನಿಲ್ತಾರೆ, 7,000 ಬರುತ್ತೆ, ಅವ್ರು ಹೆಂಗೋ ಅವ್ರ ಜೀವನ ಮಾತ್ರೆ ಇದು ಮಾಡ್ಕೊಂಡು ಹೋಗ್ತಾರೆ. ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಮೋದಿ ಅವ್ರ ಬಗ್ಗೆ ನಾವು ಏನು ಹೇಳಲ್ಲ, ಬರೇ ಅವ್ರು ಏನಂದ್ರೆ ಅಂಬಾನಿ ಅಂದಾನಿ ಆ ಕಡೆ ನೋಡ್ತಾರ ಅವರು, ಇಲ್ಲಿ ಬಡವ್ರ ಮಾತ್ರ ನೋಡಲ್ಲ. ರಾಹುಲ್ ಗಾಂಧಿ ಅವ್ರ ಬಗ್ಗೆ? ರಾಹುಲ್ ಗಾಂಧಿ ಏನಂದ್ರೆ ಒಂದು ಸಾಮಾನ್ಯ ಮಂಚ, ಬಡವ್ರ ಜೊತೆನಲ್ಲಿ ಓಡಾಡ್ಕೊಂಡು ಇದು ಅದು ಮಾಡ್ಕೊಂಡು, ಅವ್ರ ಪರಂಪರಾನೇ ಹಂಗಾಗಿದೆ. ಯಾಕಂದ್ರೆ ಅವ್ರ ಅಪ್ಪ ಅವ್ರು ತೀರೋಗ್ಬಿಟ್ರು, ಅವ್ರು ಯಾಕೆ ಇದರಲ್ಲೇ ತೀರೋಗ್ಬಿಟ್ರು, ಇವ್ರ ಮಕ್ಕಳು ಎಲ್ಲೂ ಆಚೆ ಬರಲ್ಲ, ಅವರೆಲ್ಲ ಲಂಡನ್ ಅಮೆರಿಕಾ ಆ ಕಡೆ ಇರ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಹಾಗಾದ್ರೆ ಈ ಬಾರಿ ಏನು ತುಮಕೂರಿನಿಂದ ಕಾಂಗ್ರೆಸ್ನವರೇ ಗೆಲ್ತಾರೆ ಅಂತ ಹೇಳ್ತಿದ್ದೀರಾ? 100% ಕಾಂಗ್ರೆಸ್ ವಿನ್ ಆಗುತ್ತೆ. ಯಾಕಂದ್ರೆ ಹೊಸ ಸತಿನೇ ಕಾಂಗ್ರೆಸ್ ಆಗ್ತಾ ಇದ್ದು, ಈ ಮಿಂಗಲ್ ಆಗ್ಬಿಟ್ಟು ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಹಂಗಾಯ್ತು. ಹೊಸ ಸತಿ ಏನಾಯ್ತು ಅಂದ್ರೆ ಒಂದ್ ಸ್ವಲ್ಪ ತೊಂದರೆ ಆಯ್ತು. ಯಾಕೆ ಗೊತ್ತಾ, ಮುದ್ದೇಮೇಗೌಡ್ರಿಗೆ ಸೀಟ್ ಕೊಟ್ಟಿದ್ರೆ 100% ಗೆಲ್ಲೋರು ಅವರು. ಈ ಸತಿ ಏನಾಯ್ತು ಅಂದ್ರೆ ಮುದ್ದೇಮೇಗೌಡ್ರಿಗೆ ಸೀಟ್ ಕೊಡ್ಬೇಕಂತ 100% ನಂಬಿಕೆ ಇದೆ, ಕೊಡ್ತಾರೆ. ಆಮೇಲೆ ವಾಸಣ್ಣವ್ರ ಹೆಂಡತಿಗೂ ಕೇಳ್ತಾವ್ರೆ, ಅವ್ರು ಕೊಟ್ರು 100% ಗೆಲ್ತಾರೆ. ವಾಸಣ್ಣವ್ರ ಹೆಂಡತಿಗೆ ಕೊಟ್ರು 100% ಗೆಲ್ತಾರೆ, ಮುದ್ದೇಮೇಗೌಡ್ರು ಕೊಟ್ರು 100% ಗೆಲ್ತಾರೆ. ಅಂದ್ರೆ ಸಾಮಾನ್ಯ ಮನುಷ್ಯವರೆಲ್ಲ ಅಂದು ಸ್ಟ್ಯಾಂಡರ್ಡ್ ಗಿಡಿ ಇಲ್ಲ. ಈಗ ವಾಸಣ್ಣವರು ಎಲ್ಲನ ಹೋಗ್ಬೇಕಂದ್ರೆ ಅವರೇ ಕಾರ್ ತಗೊಂಡು ಹೋಗ್ಬಿಡ್ತಾರೆ. ಏನ್ ಹೇಳ್ ಅವ್ರು ಡ್ರೈವರ್ಗೆ ಕರ್ಕೊಂಡು ಹೋಗ್ಬೇಕು, ಈ ಗುಬ್ಬಿಗೆ ಹೋದ್ರು ಅವರೇ ಕಾರ್ ತಗೊಂಡು ಹೋಗ್ಬಿಟ್ರು ಈಗ ವಾಸಣ್ಣವರು. ಅಂತ ಸಾಮಾನ್ಯ ಮಂಚ, ಆತರ ಭೇದ ಭಾವ ಇಲ್ಲ. ದೊಡ್ಡವ್ರಿಗೆ ಕರ್ಕೊಂಡು ಹೋದ್ ಒಳಗಡೆ ಮನೆ ಒಳಗಡೆ, ಚಿಕ್ಕವ್ರಿಗೆ ಕರ್ಕೊಂಡು ಹೋದ್ ಮನೆ ಒಳಗಡೆ, ಆತರ ಇಲ್ಲ. ಈಗ ನಾವು ಹೋಗ್ತೀವಿ, ಬಾರೋ ಅಂತ ಕರೀತಾರೆ ವಾಸಣ್ಣವರು. ಅಂತ ಒಳ್ಳೆ ಮಂಚ ಗುಬ್ಬಿ ತಾಲೂಕಿಗೆ ಬರ್ ಸಾಧ್ಯ ಇಲ್ಲ.